श्री गुरु बसवलिंगाय नमः। ओं नमः शिवाय। बसव टीविया एल्ला सद्भक्तरिगे नन्ना नमस्कारगळु शरण शरणार्थी। बंधुगळे, नावु बसव धर्मद अति मुख्यवादंतह मूरु भागगळल्ली ओंदु आगिरतक्कंत अष्टावर्णगळ बग्गे नावु माताड्ता इद्दीवि। ಈಗಾಗಲೇ ಅಷ್ಟಾವರಣಗಳಲ್ಲಿ ನಾವು ಗುರು, ಲಿಂಗ ಆ ಎರಡು ತತ್ವವನ್ನು, ಗುರುತತ್ವ ಮತ್ತು ಲಿಂಗ ತತ್ವವನ್ನು ಎರಡನ್ನು ಮುಗಿಸಿ ಈಗ ಜಂಗಮ ತತ್ವಕ್ಕೆ ಬಂದಿದ್ದೀವಿ. ಈ ಜಂಗಮ ತತ್ವ ಏನು ಹೇಳುತ್ತೆ? ಬಸವ ಧರ್ಮದಲ್ಲಿ, ಈ ಶರಣ ಧರ್ಮದಲ್ಲಿ ಜಂಗಮ ತತ್ವ ಏನು ಹೇಳ್ತದೆ? ಈಗ ನಾವು ಅಷ್ಟಾವರಣಗಳು ಎಂಟು, ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ರುದ್ರಾಕ್ಷಿ, ವಿಭೂತಿ, ಮಂತ್ರ, ಹೀಗೆ ನಾವು ಎಂಟು ಭಾಗಗಳಾಗಿ ನಾವು ಮಾಡಿಕೊಂಡಿದ್ದೀವಿ. ಆ ಎಂಟು ಅಷ್ಟಾವರಣಗಳು ನಮಗೆ ನಮ್ಮ ಜೀವನಕ್ಕೆ ರಕ್ಷಾ ಕವಚಗಳಾಗಿ, ಎಂಟು ವಿಧಾನದಲ್ಲಿ ನಮಗೆ ರಕ್ಷಾ ಕವಚಗಳಾಗಿ ನಮಗೆ ರಕ್ಷಣೆಯನ್ನು ಕೊಡ್ತವೆ, ನಮಗೆ ಮಾರ್ಗದರ್ಶನವನ್ನು ಕೊಡ್ತವೆ, ನಮಗೆ ಆತ್ಮಬಲ ಮನೋಸ್ಥೈರ್ಯವನ್ನು ನಮಗೆ ಕೊಡ್ತವೆ. ಹೀಗಾಗಿ ಅಷ್ಟಾವರಣಗಳಿಗೆ ಬಸವ ತತ್ವದಲ್ಲಿ ಬಹಳ ವಿಶೇಷ ಸ್ಥಾನ ಇದೆ. ಈಗ ನಾವು ಗುರು, ಲಿಂಗ ಆದಮೇಲೆ ಜಂಗಮ, ಈ ಜಂಗಮ ತತ್ವಕ್ಕೆ ನಾವು ಬಂದಿದ್ದೀವಿ. ಏನು ಜಂಗಮ ತತ್ವ? ಏನು ಜಂಗಮ ಅಂದರೆ ಏನು? ನಮಗೆ ಸಾಮಾನ್ಯವಾಗಿ ನಮ್ಮ ತಲೆಗೆ ಬರೋದು ಜಂಗಮ ಅಂದ ತಕ್ಷಣ ಒಬ್ಬ ಕಾವಿದಾರಿ, ಅವರು ಕಾವಿ ಬಟ್ಟೆ ಹಾಕ್ಕೊಂಡಿರ್ತಾರೆ, ಅವರಿಗೆ ದಾಡಿ ಇರ್ತದೆ ಅಥವಾ ಜಡೆ ಇರ್ತದೆ ಅಥವಾ ಉದ್ದನೆ ಕೂದಲು ಬಿಟ್ಕೊಂಡಿರ್ತಾರೆ, ಕೈನಲ್ಲಿ ರುದ್ರಾಕ್ಷಿ ಮಾಲೆ ಇರ್ತದೆ, ಬಲಗೈನಲ್ಲಿ ಒಂದು ದಂಡ ಇರ್ತದೆ ಅಥವಾ ಒಂದು ಕಪ್ಪರ ಇರ್ತದೆ. ಕಪ್ಪರ ಅಂತಂದರೆ ಬೇಡಿ ತಿನ್ನೋದಕ್ಕೆ ಒಂದು ಬಟ್ಟಲ್ ಥರ ಇಟ್ಕೊಂಡಿರ್ತಾರೆ, ಅದು ಕಪ್ಪೆ ಚಿಪ್ ಥರ ಇರ್ತದೆ, ಆ ಥರ ಇರ್ತದೆ. ಈ ಥರ ನಮ್ಮ ಕಲ್ಪನೆ ಬರ್ತದೆ. ಏಕೆಂದರೆ ನಾವು ಈಗ ಜಂಗಮ ಅಂತಕ್ಕಂಥ ಪದವನ್ನು ನಾವು ಈಗಾಗಲೇ ನೋಡಿಬಿಟ್ಟಿದ್ದೀವಿ. ನಾವು ಪ್ರತಿದಿನ ನಾವು ನೋಡ್ತಾ ಇದ್ದೀವಿ. ಜಂಗಮ ಅಂದ ತಕ್ಷಣಕ್ಕೆ ನಮ್ಮ ಗಮನಕ್ಕೆ ಬರುವಂಥದ್ದು, ನಮ್ಮ ಕಲ್ಪನೆಗೆ ಬರುವಂಥ ಚಿತ್ರ ಅದು ಒಂದು. ಅದು ಜಂಗಮ ಅಂದ ತಕ್ಷಣ ಬರೋದು ಅದೊಂದು ಚಿತ್ರ. ಆದರೆ ಇನ್ನೊಂದು ಚಿತ್ರ ಬರ್ತದೆ. ಇನ್ನೊಂದು ಯಾವುದು ಚಿತ್ರಪ್ಪ ಅಂದರೆ ಜಾತಿ ಜಂಗಮ. ಜಾತಿ ಜಂಗಮ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಮನಸ್ಸಿನ ಮುಂದೆ ಚಿತ್ರವಾಗಿ ಮೂಡ್ತದೆ. ಇಲ್ಲಿ ಜಾತಿ ಜಂಗಮ ಅನ್ನೋದು ಸತ್ಯನಾ ಅಥವಾ ಈ ಕಷಾಯಧಾರಿ, ಈ ಕಷಾಯಧಾರಿ ಈ ಜಂಗಮ ಸತ್ಯನಾ ಅನ್ನುವಂಥದ್ದು ಇವತ್ತು ಸಾಮಾನ್ಯ ಜನಕ್ಕೆ ಬಿಡಿಸಲಾರದ ಒಂದು ಒಗಟಾಗಿದೆ. ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು? ಇಲ್ಲಿ ಸಾಮಾನ್ಯವಾಗಿ ಬಸವ ತತ್ವದಲ್ಲಿ, ಶರಣ ಧರ್ಮದಲ್ಲಿ ಗುರು, ಲಿಂಗ, ಜಂಗಮ, ಗುರು, ಲಿಂಗ, ಜಂಗಮ, ಗುರು, ಲಿಂಗ, ಜಂಗಮ ಅಂತ ಹೇಳ್ತಾನೇ ಇರ್ತಾರೆ. ಯಾವುದೋ ಒಂದು ಯಾವ ವಿಷಯ ತಗೊಂಡ್ರೂ ಕೂಡ ಗುರು, ಲಿಂಗ, ಜಂಗಮ ಅಂತ ಹೇಳ್ತಾನೆ ಇರ್ತಾರೆ. ಆಯಿತು, ಗುರು ಅನ್ನೋದು ನಮಗೆ ಅಲ್ಪ ಸ್ವಲ್ಪ ತಿಳ್ಕೊಂಡು ಬಿಡ್ತೀವಿ, ಇಲ್ಲ ಬಸವಣ್ಣ ಅಂತಾರವ್ರು ತಿಳ್ಕೊಳ್ತೀವಿ, ಬಸವಣ್ಣನವರು ಒಪ್ಪಲಿಲ್ಲ ಅಂತಂದರೆ ಆ ಪರಮಾತ್ಮನೇ ಗುರು ಅಂತೆಲ್ಲ ಆದರೂ ತಿಳ್ಕೊಂಡು ಬಿಡ್ತೀವಿ. ಲಿಂಗ ಅಂದ ತಕ್ಷಣಕ್ಕೆ ನಮಗೆ ಈ ಅಖಂಡ ಪರಿಪೂರ್ಣವಾದಂತಹ ಈ ಬ್ರಹ್ಮಾಂಡ, ಆ ಪರಮಾತ್ಮನ ಕುರುಹು ಅಂತಲಾರ ನಾವು ತಿಳ್ಕೊಂಡು ಬಿಡ್ತೀವಿ. ಆದರೆ ಜಂಗಮ ಅಂದಾಗ ಏನು ತಿಳ್ಕೋಬೇಕು ನಾವು? ಕಾವಿದಾರಿ ಒಬ್ಬ ಸನ್ಯಾಸಿ ಅಂತ ತಿಳ್ಕೋಬೇಕಾ, ಅಥವಾ ಕಾವಿದಾರಿ ಒಬ್ಬ ಸಾಧಕ ಅಂತ ತಿಳ್ಕೋಬೇಕಾ, ಕಾವಿದಾರಿ ಒಬ್ಬ ಮಹರ್ಷಿ ಅಂತ ತಿಳ್ಕೋಬೇಕಾ, ಅಥವಾ ಜಂಗಮ ಅಂದರೆ ಜಾತಿನಾ? ಇವತ್ತು ನಮಗೆ ದೊಡ್ಡ ಕನ್ಫ್ಯೂಷನ್. ಇದ್ರ ಬಗ್ಗೆ ಯಾರನ್ನು ಕೂಡ ಬಿಡಿಸಿ ಮಾತಾಡ್ತಾ ಇಲ್ಲ. ಜನಗಳಲ್ಲಿರ್ತಕ್ಕಂಥ ಗೊಂದಲವನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಇಲ್ಲಿ ನಮ್ಮಲ್ಲಿ ನಡೆದಿಲ್ಲ. ನಾವು ಕೂಡ ಸಾಧನೆಯಲ್ಲಿ ಹೋದಾಗ ನಮಗೆ ಒಂದಷ್ಟು ಅಡೆತಡೆಗಳು ಬರ್ತವೆ.
ಜಂಗಮ ಅಂದರೆ ಏನು, ಜಂಗಮ ಅಂದರೆ ಏನು, ಇದು ಸತ್ಯನಾ, ಇದು ಸತ್ಯನಾ, ಇದು ಸತ್ಯನಾ, ಇದು ಸತ್ಯನಾ ಅಂತಕ್ಕಂಥದ್ದು. ಆದರೆ ಎಲ್ಲದಕ್ಕೂ ಕೂಡ ಒಂದು ಉತ್ತರ ಇರಲೇಬೇಕಲ್ಲ. ನಮಗೆ ಇದಕ್ಕೆ ಯಾಕೆ ಉತ್ತರ ಸಿಕ್ಕಲಿಲ್ಲ ಅಂತಂದರೆ, ನಾವು ಆಳವಾದಂತಹ ವಚನ ಸಾಹಿತ್ಯದ ಅಧ್ಯಯನಕ್ಕೆ ನಾವು ಹೋಗಿರಲಿಲ್ಲ. ಬರೀ ಮೇಲೆ ಯಾವುದೋ ಒಂದು ನಾಲ್ಕೈದು ವಚನಗಳು ಓದಿಕೊಂಡು, ಹಾಂ ಜಂಗಮ ಅಂತಂತಂದರೆ ಆ ಸನ್ಯಾಸಿಗಳಿರ್ತಾರಲ್ರಿ, ಹಾಂ ಅದು ಸರಿ, ಇದು ಜಾತಿ, ಈ ಜಾತಿ ಜಂಗಮನ, ಹಾಂ ಇದು ಸರಿ. ಯಾಕೆ ಅಂತಂದರೆ ನಾವು ಓದ್ಕೊಂಡಿದ್ದು, ನಾವು ತಿಳ್ಕೊಂಡಿದ್ದು ಸುಮ್ಮನೆ ಮೇಲೆ ಮೇಲೆ. ಆಳವಾದಂತಹ ವಚನಗಳೇನು ಹೇಳ್ತವೆ, ಆಳವಾದಂಥ ಜ್ಞಾನ ಸಿದ್ಧಾಂತ ಏನು ಹೇಳ್ತದೆ, ಶರಣರು ಯಾವುದನ್ನು ಜಂಗಮ ಅಂತ ಹೇಳಿಬಿಟ್ಟು ಡೆಫಿನೇಷನ್ ಕೊಟ್ಟರು, ಗುರು ಲಿಂಗ ಜಂಗಮ ಅಂತ ಹೇಳಿದ್ರಲ್ಲ, ಈ ಜಂಗಮ ಅಂತಂದರೆ ಯಾವ ಅರ್ಥದಲ್ಲಿ ಹೇಳಿದ್ರು ಅಂತ ನಾವು ಸ್ವಲ್ಪ ಅಧ್ಯಯನ ಮಾಡಿದಾಗ ನಮಗೆ ಖಂಡಿತ ದಾರಿ ಸಿಗುತ್ತೆ. ಇಲ್ಲಿ ನಾವು ಎರಡು ಭಾಗ ಅನ್ನೋದನ್ನು ತಗೊಂಡು ಮೈಂಡಿಂದ ತೆಗೆದಾಕ್ಬಿಡೋಣ. ಇವತ್ತು ತೆಗೆದಾಕ್ಬಿಟ್ಟು ಜಂಗಮ ಅಂದರೆ ಏನು ಅಂತಕ್ಕಂಥದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡೋಣ. ನೋಡು, ಒಂದು ರೀತಿಯಲ್ಲಿ ಜಂಗಮ ಅಂತಂತಂದರೆ ನಿರಾಕಾರ ಜಗತ್ ಚೈತನ್ಯ. ಜಂಗಮ ಅಂತಂದರೆ ನಿರಾಕಾರ ಜಗತ್ ಚೈತನ್ಯ, ಅದು ಪರಿಪೂರ್ಣವಾದಂತಹ ಪ್ರಕಾಶಮಾನವಾದಂತಹ ಅಖಂಡ ಚೈತನ್ಯಾತ್ಮಕ ಬ್ರಹ್ಮಾಂಡ ವ್ಯಾಪಿಯಾಗಿರ್ತಕ್ಕಂಥ ಒಂದು ಅಗೋಚರವಾದಂತಹ ಒಂದು ಅವ್ಯಕ್ತವಾದಂತಹ ಒಂದು ಚೈತನ್ಯ ಇದೆ. ಆ ಚೈತನ್ಯ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿ ಅದು ನಮ್ಮನ್ನು ನಡೆಸ್ತಾ ಇದೆಯಲ್ಲ, ಆ ದಿವ್ಯ ಚೈತನ್ಯಕ್ಕೆ ನಾವು ಒಂದು ಕಡೆ ಜಂಗಮ ಅಂತ ಕರಿತೀವಿ, ಜಂಗಮ ಅಂತ ಕರಿತೀವಿ. ಇನ್ನೊಂದು ಕಡೆ ಈ ಸಮಾಜವನ್ನು, ಈ ಸಮಾಜವನ್ನು, ಈ ಜಗತ್ತನ್ನು, ಈ ಜಗತ್ತಲ್ಲಿರ್ತಕ್ಕಂಥ ಈ ಮಾನವ ಸಮಾಜ ಎಲ್ಲ ಲಿಂಗರೂಪಿಗಳಾಗಿರ್ತಕ್ಕಂಥ ಈ ಭೂಮಂಡಲ ಏನಿದೆಯಲ್ಲ, ಈ ಭೂಮಂಡಲದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಲಿಂಗಧಾರಿಗಳು ಇರ್ಬೋದು, ಅಥವಾ ಎಲ್ಲ ಸದ್ಭಕ್ತರ ಸಮೂಹ, ಆ ಸಮೂಹ ಸಮಾಜವನ್ನು ಪ್ರತಿನಿಧಿಸುತ್ತಲ್ಲ, ಹೀಗಾಗಿ ಇನ್ನೊಂದು ಅರ್ಥದಲ್ಲಿ ಜಂಗಮ ಅಂತಂದರೆ ಸಮಾಜ, ಸಮಾಜ ಅಂತ ಹೇಳ್ತೀವಿ. ನೋಡಿರಿ, ನಾವು ಕಾಯ ವಾಚ ಮನಸ್ಸ ಸೇವೆ ಮಾಡು ಅಂತ ಹೇಳ್ತೀವಿ. ಕಾಯ ವಾಚ ಮನಸ್ಸ ಅಂತ ಸೇವೆ ಮಾಡಿರಿ ಅಂತ ಹೇಳುವಾಗ, ಇನ್ನೊಂದು ಕಡೆ ನಿನ್ನ ಕಾಯದ ಸೇವೆಯನ್ನು, ನಿನ್ನ ಕಾಯ ಸೇವೆಯನ್ನು ಗುರುವಿಗೆ ಮೀಸಲಿಡು, ನಿನ್ನ ಮನಸ್ಸನ್ನು ಲಿಂಗಕ್ಕೆ ಮೀಸಲಿಡು, ನಿನ್ನ ಧನವನ್ನು ಸಮಾಜಕ್ಕೆ ಮೀಸಲಿಡು, ಅಂದರೆ ಜಂಗಮಕ್ಕೆ ಮೀಸಲಿಡು ಅಂತಾರಲ್ಲ, ಅದನ್ನು ಸಮಾಜಕ್ಕೆ, ಸಮಾಜ ಸೇವೆಗೆ ಬಳಸು. ನಿನ್ನ ಧನಕಾನಕಾದಿಗಳನ್ನು, ನಿನ್ನಲ್ಲಿರ್ತಕ್ಕಂಥ ಸಂಪತ್ತೇನಾರ ಇದ್ದರೆ ಅದನ್ನು ಸಮಾಜದ ಒಳಿತಿಗಾಗಿ, ಸಮಾಜದ ಉದ್ಧಾರಕ್ಕಾಗಿ, ನಿಜವಾದಂಥ ಅವಶ್ಯಕತೆ ಇರುವವರಿಗೆ ನೀನು ಅದನ್ನು ಕೊಡು. ಯಾರು ಕಷ್ಟದಲ್ಲಿರ್ತಾರೆ, ಯಾರು ನಿಜವಾದಂತಹ ಅಗತ್ಯದಲ್ಲಿರ್ತಾರಲ್ಲ, ಆ ಅಗತ್ಯಗಳನ್ನು, ಅಗತ್ಯದ ಅವಶ್ಯಕತೆ ಇರೋರಿಗೆ ನೀನು ಪೂರೈಸು ಎಂಬುದಾಗಿ ಹೇಳ್ತದೆ. ಆದರೆ ನಾವು ಸ್ಪಷ್ಟವಾಗಿ ಎರಡನ್ನೇ ಇಟ್ಕೊಳ್ಳೋಣ. ನಾವೀಗ ಏನು ಅಂತಂದರೆ, ಅದೊಂದು ಅಗೋಚರವಾದಂತಹ ಅಖಂಡವಾದಂತಹ ಚೈತನ್ಯ, ಅದಕ್ಕೆ ನಮ್ಮ ಶರಣರು ಜಂಗಮ ಅಂತ ಕರೀತಾರೆ. ಇನ್ನೊಂದಕ್ಕೆ ಈ ಸಮಾಜ, ಈ ಸಮಾಜವನ್ನು ನಾವು ಜಂಗಮ ಅಂತ ಕರಿತೀವಿ. ಆದ್ರೂ ಸಹ ಶರಣರಲ್ಲಿ ಇನ್ನೂ ಒಂದು ದ್ವಂದ್ವ ಇದೆ, ಶರಣರಲ್ಲೂ ದ್ವಂದ್ವ ಇದೆ, ವಚನದಲ್ಲೂ ದ್ವಂದ್ವ ಇದೆ. ಏನು ಅಂತಂದರೆ, ಯಾರು ಶರೀರದ ಗುಣಗಳನ್ನು ದಾಟಿ, ಯಾರು ಈ ಪಂಚತತ್ವಗಳನ್ನೆಲ್ಲ ದಾಟಿ ಆ ಪರಮಾತ್ಮನ ಸಮೀಪ ಹೋಗ್ಬಿಟ್ಟಿರ್ತಾರೆ, ಆ ಪರಮಾತ್ಮನ ಗುಣಗಳಿಗೆ ಹತ್ತಿರವಾಗಿರ್ತಾರೆ, ಅಂಥವರನ್ನು ಸಹ ನಮ್ಮ ಶರಣರು ಜಂಗಮ ಸ್ವರೂಪಿಗಳು ಅಂತ ಕರೆದಿದ್ದಾರೆ. ಆ ಜಂಗಮ ಸ್ವರೂಪಿಗಳ ಸ್ಥಾನದಲ್ಲಿ ನಿಲ್ಲುವಂಥವ್ರು ಇವಾಗ ಯಾರ್ಯಾರೂ ಇಲ್ಲ.
ಯಾರ್ಯಾರೂ ಇಲ್ಲ. ಈಗ ನಾವು ಇತ್ತೀಚೆಗೆ ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡ್ತೀವಿ, ಕಾವಿ ಬಟ್ಟೆ ದಂಧೆಗಳನ್ನ ನೋಡ್ತೀವಿ. ಎಲ್ಲ ಜೈಲಲ್ಲಿದ್ದಾರೆ, ಎಷ್ಟೋ ಜನ ಕಾವಿ ಬಟ್ಟೆಯವರು ಇನ್ನು ಜೈಲುಗಳಲ್ಲಿದ್ದಾರೆ. ಸೊ ಇಂಥವ್ರಿಗೆಲ್ಲ ಕಾವಿ ಬಟ್ಟೆ ಹಾಕ್ತವ್ರಿಗೆಲ್ಲ ನಾವು ಜಂಗಮ ಸ್ಥಾನವನ್ನು ಕೊಟ್ಟರೆ ಆ ಜಂಗಮ ಪದಕ್ಕೆ ಅಪಚಾರ ಆಗಿಬಿಡ್ತದೆ. ಹೀಗಾಗಿ ನಮ್ಮ ಶರಣರು ಕೆಲವರಿಗೆ ಜಂಗಮದ ಪಟ್ಟವನ್ನು ಕೊಟ್ಟವರೇ. ಯಾಕೆ ಅಂತಂದರೆ ಅವರು ಮಾನವನ ಗುಣಗಳನ್ನು ಕಳೆದುಕೊಂಡು ಆ ಪರಮಾತ್ಮನ ಗುಣಗಳನ್ನು ಅಳವಡಿಸಿಕೊಂಡಿರ್ತಾರೆ. ಅವರಿಗೆ ಈ ಲೌಕಿಕ ಪ್ರಪಂಚದ ವ್ಯವಹಾರಗಳಾಗಲಿ, ಲೌಕಿಕ ಪ್ರಪಂಚದ ಈ ವಿಚಾರಗಳಾಗಲಿ ಅವರಿಗೆ ಅವರು ಅದನ್ನು ಮೀರಿರ್ತಾರೆ. ಶರೀರದ ಗುಣಗಳನ್ನು ಸಹ ಮೀರಿಬಿಟ್ಟಿರ್ತಾರೆ. ಅಂಥವ್ರು ಎಷ್ಟು ಜನ ಸಿಗ್ತಾರೆ ಈ ಭೂಮಿ ಮೇಲೆ? ಎಷ್ಟು ಜನ ಇರಲಿಕ್ಕೆ ಸಾಧ್ಯ? ಅದಕ್ಕೆ ನಮ್ಮ ಶರಣರು ಒಂದಷ್ಟು ಜನನ ಜಂಗಮ ಪಟ್ಟವನ್ನು ಕೊಟ್ಟಿದ್ದರು. ಯಾರ್ಯಾರಿಗೆ ಕೊಟ್ಟಿದ್ರಪ್ಪ ಅಂತಂದರೆ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮೇಶ್ವರ, ಅಕ್ಕ ನಾಗಮ್ಮ, ಮಡಿವಾಳ ಮಾಚಿದೇವ, ಇವರಿಗೆ ಜಂಗಮ ಪಟ್ಟವನ್ನು ಕೊಟ್ಟಿದ್ದರು. ಯಾಕೆ ಅಂತಂದರೆ ಅವರು ಪರಮಾತ್ಮನ ಸಮೀಪ ಮಟ್ಟಕ್ಕೆ ಹೋಗಿದ್ದರು ಅನ್ನುವ ಕಾರಣಕ್ಕೆ ಕೊಟ್ಟಿದ್ದರು. ಇಲ್ಲಿ ನಾವು ಅಕ್ಕ ಮಹಾದೇವಿನ ನಾವು ಒಪ್ಪಲೇಬಹುದು, ಅಕ್ಕ ಮಹಾದೇವಿನ ಒಪ್ಪಲೇಬಹುದು, ಅಲ್ಲಮ್ಮ ಪ್ರಭುಗಳನ್ನು ಸಹ ಒಪ್ಪಲೇಬಹುದು, ಬಸವಣ್ಣನವರನ್ನು ಸಹ ಒಪ್ಪಲೇಬಹುದು. ಇದರಲ್ಲೂ ಕೂಡ ನಾವು ಸ್ಕ್ರೀನಿಂಗ್ ಮಾಡಿದ್ರೆ ಈ ಮೂರು ಜನಕ್ಕೆ ನಾವು ಮೊದಲನೇ ಸ್ಥಾನವನ್ನು ನಾವು ಕೊಡಬಹುದು. ಅದನ್ನು ಬಿಟ್ಟು ನಾವು ಜಾತಿಯನ್ನು ಕಟ್ಕೊಂಡು ಆ ಜಾತಿಗೆ ಜಂಗಮರು ಅಂತ ಹೇಳಿಬಿಟ್ಟು ಸರ್ಟಿಫಿಕೇಟ್ಗಳು ಕೊಟ್ಕೊಂಡು ನಾನು ಜಂಗಮ, ನಾನು ಜಂಗಮ, ನಾನು ಜಂಗಮ ಅಂತಂದರೆ ಆ ಜಂಗಮ ಪದದ ಅರ್ಥದ ಗತಿ ಏನಾಗಬೇಕು? ಈಗ ಕೆಲವರು ನಾನು ಬ್ರಾಹ್ಮಣ, ನಾನು ಬ್ರಾಹ್ಮಣ, ನಾನು ಬ್ರಾಹ್ಮಣ ಅಂತಾನೆ. ಹುಟ್ಟಿನಿಂದ ಯಾರೂ ಬ್ರಾಹ್ಮಣರಾಗುವುದಿಲ್ಲ. ಆ ಬ್ರಾಹ್ಮಣ ಅಂತಕ್ಕಂಥದ್ದು ಜಾತಿ ಅಲ್ಲವೇ ಅಲ್ಲ, ಬ್ರಹ್ಮಜ್ಞಾನವನ್ನು ತಿಳಿದಂಥವನು, ಆ ನಿರಾಕಾರ ಪರಮಾತ್ಮನ ಸ್ವರೂಪವನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೋ ಅವನು ಬ್ರಾಹ್ಮಣ. ಅದನ್ನು ಬಿಟ್ಟು ಎಲ್ಲರೂ ಹುಟ್ಟಿದವರೆಲ್ಲ ಬ್ರಾಹ್ಮಣ ಅಂತ ಕರೆಸ್ಕೊಳ್ತಾರಲ್ಲ, ಏನು ಬ್ರಾಹ್ಮಣ ಅನ್ನಿಸ್ಕೊಳ್ಳೋದಕ್ಕೆ ಒಂದು ಎಂಟಾಣಿ ದಾರ ಹಾಕೊಂಬಿಟ್ರೆ ಮುಗ್ದೋಯ್ತು. ಎಂಟಾಣಿ ದಾರ ಅದಕ್ಕೇನು ಜನಿವಾರ ಅಂತೀವಲ್ಲ, ಜನಿವಾರ ಹಾಕ್ಕೊಂಡ್ಬಿಟ್ರೆ ಬ್ರಾಹ್ಮಣ ಆಗಿಬಿಡ್ತಾನ? ಅಥವಾ ಕಾವಿ ಬಟ್ಟೆ ಹಾಕ್ಕೊಂಡವರೆಲ್ಲರೂ ಜಂಗಮರಾಗಿಬಿಡ್ತಾರ? ಅಥವಾ ಜಂಗಮ ಅಂತ ಹೇಳ್ಬಿಟ್ಟು ಸರ್ಕಾರಿ ಸರ್ಟಿಫಿಕೇಟ್ ತೊಗೊಂಡ್ಬಿಟ್ರೆ, ಜಾತಿ ಸರ್ಟಿಫಿಕೇಟ್ ತೊಗೊಂಡ್ಬಿಟ್ರೆ ಅವ್ನು ಜಂಗಮ ಆಗಿಬಿಡ್ತಾನ? ಇಲ್ಲ, ಇದು ತಪ್ಪು ಕಲ್ಪನೆ, ಇದನ್ನು ನಮ್ಮಲ್ಲಿ ಹೋಗಲಾಡಿಸ್ಬೇಕು. ನೋಡಿ, ಒಂದು ವಚನ ಹೀಗೆ ಹೇಳ್ತದೆ, ಜನನ ಮರಣ, ಜನನ ಮರಣ ದೇಹ ಧರ್ಮವಲ್ಲದೆ ಜಂಗಮಕ್ಕೆ ಇಹುದೇ. ಈ ಜನನ ಮತ್ತು ಮರಣ ಇದು ದೇಹಕ್ಕಲ್ಲದೆ ಜಂಗಮಕ್ಕಿರುತ್ತಾ? ಈಗ ಮನುಷ್ಯನಿಗೆ ಒಂದು ಹುಟ್ಟು ಸಾವು ದೇಹ ಅನ್ನೋದಿರ್ತದೆ, ಆದರೆ ಆ ನಿರಾಕಾರ ಆ ಜಗತ್ತು ಆ ಚೈತನ್ಯಕ್ಕೆ ಅದಕ್ಕೆ ಇರೋದಿಲ್ಲ. ಇಲ್ಲಿ ತೃಷೆ ಹಸಿವು ಬಾಯಾರಿಕೆ ಈ ಮನುಷ್ಯ ಮಾತ್ರವನಿಗೆ ಇರುತ್ತೆ ಹೊರತು ಅದು ಜಂಗಮಕ್ಕೆ ಇರೋದಿಲ್ಲ. ಸುಖ ದುಃಖ ಮನೋಧರ್ಮ ಇವೆಲ್ಲವೂ ಕೂಡ ಮನುಷ್ಯ ಮಾತ್ರವನಿಗೆ ಇರ್ತದೆ ಹೊರತು ಜಂಗಮಕ್ಕೆ ಇರೋದಿಲ್ಲ. ವಚನದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಜಂಗಮಕ್ಕೆ ಮಾತಾಪಿತರಿಲ್ಲ, ಜಂಗಮಕ್ಕೆ ಜಾತಿ ಬಂಧುಗಳಿಲ್ಲ, ಜಂಗಮಕ್ಕೆ ನಾಮರೂಪಗಳಿಲ್ಲ, ಸೀಮೆಗಳಿಲ್ಲ, ಸೀಮೆ ಸಂಘಗಳಿಲ್ಲ, ಜಂಗಮಕ್ಕೆ ಕುಲ ಗೋತ್ರಗಳಿಲ್ಲ, ಜಂಗಮಕ್ಕೆ ಮಲ ಮಾಯೆಗಳಿಲ್ಲ. ನೋಡ ಅಖಂಡೇಶ್ವರ, ನಮ್ಮ ಷಣ್ಮುಖ ಶಿವಯೋಗಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಷಣ್ಮುಖ ಶಿವಯೋಗಿಗಳು ಇದೊಂದು ವಚನ ನಮಗೆ ಬಹಳ ಸಪೋರ್ಟ್ ಮಾಡ್ತದೆ ನೋಡ್ರಿ. ಈಗ ನಾವು ಮನುಷ್ಯರು ಜಂಗಮರು ಅಂತ ನಾವು ತಿಳ್ಕೊಂಡ್ರೆ ಈ ವಚನ ಹೇಳ್ದೇನು ಹೇಳ್ತದೆ, ಜಂಗಮಕ್ಕೆ ಮಾತಾಪಿತರಿಲ್ಲ. ಮಾತಾಪಿತರಿಲ್ಲದಿರೋರು ಯಾರು? ಅಪರಮಾತ್ಮ ಶಿವ. ಶಿವನಿಗೆ ಮಾತಾಪಿತರಿಲ್ಲ, ಅದೊಂದು ಚೈತನ್ಯ. ಆ ಚೈತನ್ಯ ಯಾರಿಂದ ಉದ್ಭವಿಸಿಲ್ಲ,
ಅಥವಾ ಯಾರ ಗರ್ಭದಲ್ಲೂ ಅದು ಉದ್ಭವವಾಗಿಲ್ಲ. ಜಂಗಮಕ್ಕೆ ಮಾತಾ ಪಿತರಿಲ್ಲ, ಜಂಗಮಕ್ಕೆ ಜಾತಿ ಬಂಧುಗಳಿಲ್ಲ. ಇವರಿಗೆಲ್ಲ ಇದ್ದೇ ಇರ್ತದೆ. ಇವರು ಯಾರ್ದೋ ಒಂದು ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿದ್ದಾರೆ ಅಂತಂದಮೇಲೆ ಅವ್ರಿಗೆ ವಂಶ ಇರಲೇಬೇಕು, ಅವ್ರಿಗೆ ಪರಂಪರೆ ಇರಲೇಬೇಕು. ಅವರು ಯಾರಿಗೋ ಹಕ್ಕನೋ ಅಥವಾ ಯಾರಿಗೆ ಅಣ್ಣನೋ ಯಾರಿಗೆ ಮಾವನೋ ಅಥವಾ ಇನ್ಯಾರಿಗೋ ದೊಡ್ಡಪ್ಪನೋ ಇನ್ಯಾರಿಗೋ ಒಂದು ಚಿಕ್ಕಪ್ಪನೋ ಏನೋ ಆಗಿ ಒಂದು ಬಂಧುತ್ವದಲ್ಲಿ ಇರಲೇಬೇಕು. ಇಲ್ಲಿ ಜಂಗಮಕ್ಕೆ ಬಂಧುತ್ವ ಇರುವುದಿಲ್ಲ, ಕುಲ ಗೋತ್ರ ಸೀಮೆಗಳಿಲ್ಲ, ಜಂಗಮಕ್ಕೆ ಮಲ ಮಾಯೆಗಳಿಲ್ಲ. ಮಲ ಮಾಯೆಗಳು ಅಂತಂದ್ರೆ ಅರಿಷಡ್ ವರ್ಗಗಳಾಗಲಿ ಅವರ ಮೇಲೆ ಯಾವುದೇ ದೋಷಗಳಾಗಲಿ ಬಂಧನಗಳಾಗಲಿ ಯಾವುದನ್ನು ಸಹ ಇರುವುದಿಲ್ಲ. ಇಂದ್ರಿಯಗಳ ದೋಷವಾಗಲಿ ಇವ್ಯಾವು ಇರುವುದಿಲ್ಲ ನೋಡ ಅಖಂಡೇಶ್ವರ. ಶಿಣ್ಮುಖ ಸಿವಿಯೋಗಳು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳಿರೋದ್ರಿಂದ ನಾವೊಂದು ನಿರ್ಧಾರಕ್ಕೆ ನಾವು ಬರಲೇಬೇಕು. ಏನು ಅಂತಂದರೆ ಜಂಗಮ ಅಂತಂದರೆ ಅದು ನಿರಾಕಾರ ಪರಮಾತ್ಮ ಅಥವಾ ನಿರಾಕಾರ ಒಂದು ಶಕ್ತಿ, ಒಂದು ಅಗೋಚರ ಶಕ್ತಿ ಈ ಬ್ರಹ್ಮಾಂಡವನ್ನು ವ್ಯಾಪಿಸ್ಕೊಂಡಿದೆ. ಅದು ಮನುಷ್ಯನಲ್ಲೂ ಇದೆ ಮತ್ತು ಹೊರಗಡೆನೂ ಇದೆ. ಮನುಷ್ಯನ ಒಳಗಡೆ ಇರತಕ್ಕಂಥದ್ದು ವ್ಯಕ್ತಿ ಜಂಗಮ, ಹೊರಗಡೆ ಇರತಕ್ಕಂಥದ್ದು ವಿಶ್ವ ಜಂಗಮ. ಸೊ ಒಂದು ಅಗೋಚರ ಶಕ್ತಿ ವ್ಯಕ್ತಿಯನ್ನು ಹಾಳ್ತಾ ಐತೆ, ಹಾಗೆಯೇ ಈ ಜಗತ್ತನ್ನು ಕೂಡ ಹಾಳುವಂತಹ ಒಂದು ಅಗೋಚರ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ನಾವು ಈ ವಚನದಿಂದ ನಾವು ತಿಳ್ಕೊಳ್ಬಹುದು. ಒಂದು ವೇಳೆ ನಾವು ಮನುಷ್ಯನನ್ನು ಜಂಗಮ ಅಂತ ಅಂದುಬಿಟ್ರೆ ಅಥವಾ ಜಾತಿ ಸರ್ಟಿಫಿಕೇಟ್ ತಗೊಂಡು ಸಂಸಾರ ಮಾಡ್ತಾ ಇರತಕ್ಕಂಥ ಒಬ್ಬ ವ್ಯಕ್ತಿನ ಅಥವಾ ಒಂದು ಕುಟುಂಬನ ಇದು ಜಂಗಮ ಕುಟುಂಬ ಅಂತ ಕರೆದ್ರೆ ಅಥವಾ ಇವರು ಜಂಗಮರು ಅಂತ ನಾವು ಕರೆದಿದ್ದೆ ಆದರೆ ಎಷ್ಟು ಅಪಚಾರ ಆಗುತ್ತೆ ಅಂತಂತಂದರೆ ನೋಡ್ರಿ, ಈ ವಚನ ಹೇಳ್ತದೆ ಹಂದಿ ಹೈನವಲ್ಲ, ಸಂಸಾರಿ ಜಂಗಮವಲ್ಲ, ಸಂಸಾರಿ ಜ್ಞಾನಿಗೂ ನಿರಾಬಾರಿ ಎಡ್ಡತನಕ್ಕೂ ಸರಿ ಎನ್ನಬಹುದೇ ಸಿಂಹಲಿಗೆ ಚೆನ್ನಿರಾಮ. ಹಂದಿ ಹೈನುಗಾರಿಕೆ ಮಾಡಲಿಕ್ಕೆ ಬರುವುದಿಲ್ಲ. ಇವಾಗ ಹಂದಿನಲ್ಲಿ ಯಾರಾದರೂ ಹಾಲು ಕರೆದು ಅದನ್ನು ತೊಗೊಂಡೋಗಿ ಡೈರಿಗೆ ಹಾಕಿ ಅಥವಾ ಆ ಹಂದಿಯ ಹಾಲಿನಲ್ಲಿ ಹಾಲು ಮೊಸರು ಮಜ್ಜಿಗೆ ಬೆಣ್ಣೆ ಈ ರೀತಿ ಯಾರಾದರೂ ಹೈನುಗಾರಿಕೆಯನ್ನು ಮಾಡಿದಾರ ಹಂದಿಯ ಹಾಲನ್ನ ತೊಗೊಂಡೋಗಿ? ಇಲ್ಲ, ಸಾಧ್ಯನೇ ಇಲ್ಲ. ಹೀಗಾಗಿ ಸಂಸಾರಿ ಆದವನು ಜಂಗಮನಾಗಲಿಕ್ಕೆ ಬರೋದಿಲ್ಲ. ಅಂದರೆ ಯಾವುದೇ ಒಬ್ಬ ಮನುಷ್ಯನನ್ನು ನಾವು ಜಂಗಮ ಅಂತ ಹೇಳಿಬಿಟ್ಟು ಕರೀಲಿಕ್ಕೆ ಸಾಧ್ಯವಿಲ್ಲ. ಸಂಸಾರಿ ಜ್ಞಾನಿಗೂ ನಿರಾಬಾರಿ ಎಡ್ಡತನಕ್ಕೂ ಸರಿ ಉಂಟೆ? ಸಾಧ್ಯನೇ ಇಲ್ಲ. ಅದು ಎಡ್ಡತನ ಒಂದು ಕಡೆ ಆದರೆ ಸಂಸಾರಿ ಜ್ಞಾನಿ ಅಂತ ಇವನೇನೇ ಹೇಳ್ಕೊಂಡ್ರೂ ಕೂಡ ಅದು ಎಡ್ಡತನಕ್ಕೆ ಸರಿ ಸಮಾನವಾಗಿರ್ತಕ್ಕಂಥದ್ದು ಅಂಥೇಳಿ ನಮ್ಮ ಸಿಂಹಲಿಗೆ ಚಿನ್ನರಾಯ ಅಂತಕ್ಕಂಥ ಒಬ್ಬ ಶರಣರು ಇನ್ನಷ್ಟು ಪುಷ್ಟಿಯನ್ನು ಕೊಟ್ಟಿದ್ದಾರೆ. ಜಾತಿ ಅನ್ನುವಂಥದ್ದು ಜಂಗಮ ಅಲ್ಲ, ಜಂಗಮ ಅಂತಕ್ಕಂಥದ್ದು ಜಾತಿ ಅಲ್ಲ ಎಂಬುದಾಗಿ ಇಲ್ಲಿ ಸ್ಪಷ್ಟೀಕರಣವನ್ನು ನೀಡ್ತಾ ಇದ್ದಾರೆ. ಹಾಗಿದ್ದರೆ ಜಂಗಮ ಅಂತಕ್ಕಂಥದ್ದು ಒಂದು ಜಾತಿನೂ ಅಲ್ಲ, ಜಂಗಮ ಅಂತಕ್ಕಂಥದ್ದು ಕೆಂಪು ಬಟ್ಟೆ ಹಾಕಿರ್ತಕ್ಕಂಥ ಕಾವಿ ಬಟ್ಟೆ ಹಾಕಿರ್ತಕ್ಕಂಥ ಒಬ್ಬ ಸನ್ಯಾಸಿನೂ ಅಲ್ಲ ಅಂತ ಹೇಳುವುದಾದರೆ ಮತ್ತೊಂದಕ್ಕೆ ಜಂಗಮ ಅಂತ ಕರೀತಾರೆ ಶರಣರು. ಮತ್ತೊಂದಕ್ಕೆ ಜಂಗಮ ಅಂತ ಕರೀತಾರೆ, ಯಾವುದಪ್ಪ ಅದು ಮತ್ತೊಂದಕ್ಕೆ ಜಂಗಮ ಅಂತ ಯಾವುದು ಕರೀತಾರೆ ಅಂತಂದರೆ ಸಮಾಜ, ನಮ್ಮ ಮುಂದಿರ್ತಕ್ಕಂಥ ಸಮಾಜ, ನಾವು ಬಾಳಿ ಬದುಕ್ತಾ ಇರತಕ್ಕಂಥ ಸಮಾಜ. ನೋಡಿ, ಒಂದು ಸಮಾಜ ಅಂತಂದರೆ ಸಮಾಜ ಅಷ್ಟೇ ನಾವು ಸೀಮಿತ ಆಗಬಾರ್ದು. ಜನರು ಕೂಡಿದಂತಹ ಪ್ರದೇಶ ಏನಾಗುತ್ತೆ, ಒಂದು ಊರಾಗುತ್ತೆ. ಊರಿಗಂತ ಮುಂಚೆ ಒಂದೊಂದು ಕುಟುಂಬಗಳು ಸೇರಿದಾಗ ಒಂದೊಂದು ಕುಟುಂಬ ಘಟಕಗಳಾಗ್ತವೆ. ಆ ಕುಟುಂಬ ಘಟಕಗಳು ಒಂದು ಕಡೆ ಸೇರಿದಾಗ ಊರಾಗುತ್ತೆ. ಒಂದಷ್ಟು ಊರುಗಳು ಸೇರ್ಕೊಂಡಾಗ ಅದೊಂದು ದೊಡ್ಡ ಸಮಾಜ ಆಗುತ್ತೆ.
ಅಂತಹ ಸಮಾಜಗಳು ಒಗ್ಗಟ್ಟಿಗೆ ಸೇರಿದಾಗ ಒಂದು ರಾಜ್ಯ ಆಗುತ್ತೆ, ರಾಜ್ಯಗಳು ಸೇರಿದಾಗ ಒಂದು ರಾಷ್ಟ್ರ ಆಗುತ್ತೆ, ರಾಷ್ಟ್ರಗಳು ಸೇರಿದಾಗ ಒಂದು ವಿಶ್ವ ಆಗುತ್ತೆ. ಇವೆಲ್ಲವನ್ನು ಕೂಡ ನಾವು ವಿಶ್ವ ಸಮಾಜ, ದೇಶ ಸಮಾಜ ಅಥವಾ ನಮ್ಮ ಒಂದು ಪರಿಮಿತಿಗೆ ಒಂದು ಚಿಕ್ಕ ಸಮಾಜ. ಈಗ ನಾವೇನು ಹೇಳ್ತೀವಿ ಕೆಲವು ಕಡೆ ಭಾರತೀಯ ಸಮಾಜ ಅಂತೀವಿ. ಭಾರತೀಯ ಸಮಾಜ ಅಂತಂದಾಗ ದೊಡ್ಡದಾಯಿತು, ವಿಶ್ವ ಸಮಾಜ ಅಂತಂದಾಗ ಅದಿನ್ನೂ ದೊಡ್ಡದಾಯಿತು. ಹೀಗೆ ಸಮಾಜ ಅಂತಕ್ಕಂಥದ್ದು ಮನುಕುಲದ ಒಂದು ವ್ಯವಸ್ಥೆ. ಆ ಮನುಕುಲದ ವ್ಯವಸ್ಥೆಯಲ್ಲಿ ಕಷ್ಟಗಳಿದ್ದಾವೆ, ದುಃಖಗಳಿದ್ದಾವೆ, ದಟ್ಟ ದರಿದ್ರರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಅನೇಕ ವ್ಯಸನಿಗಳಿದ್ದಾರೆ, ಕುರುಡರಾಗಿ ಹುಟ್ಟಿರೋರಿದ್ದಾರೆ, ಕುಂಟರಾಗಿ ಹುಟ್ಟಿರ್ತಕ್ಕಂಥವರಿದ್ದಾರೆ, ಅಂಗವಿಕಲರ ಸಂಖ್ಯೆಗಳು ಇದ್ದೆ, ಅಮಾಯಕರಿದ್ದಾರೆ, ಅಸಹಾಯಕರಿದ್ದಾರೆ, ಅಸಹಾಯಕ ಮಹಿಳೆಯರಿದ್ದಾರೆ. ಎಲ್ಲರನ್ನು ಕೂಡ ಒಂದೇ ಸಮನಾಗಿದ್ದಾರಾ? ಎಲ್ಲ ಸಮಾಜದಲ್ಲಿ ಉಳ್ಳವರೇ ಆಗಿದ್ದಾರಾ? ಎಲ್ಲ ಸುಭಿಕ್ಷವಾಗಿರೋರೇ ಇದ್ದಾರಾ? ಇಲ್ಲ. ಪ್ರತಿಯೊಬ್ಬರಲ್ಲೂ ಸಹ ಕಷ್ಟಗಳಿದ್ದಾವೆ. ದೊಡ್ಡವರಿಗೆ ದೊಡ್ಡತನದ ಕಷ್ಟ, ಚಿಕ್ಕವರಿಗೆ ಚಿಕ್ಕತನದ ಕಷ್ಟ. ಅದಕ್ಕೆ ಹೇಳ್ತಾರೆ, ಇರ್ಬೆ ಭಾರ ಇರ್ಬೆಗೆ, ಆನೆ ಭಾರ ಆನೆಗೆ ಅಂತ ಹೇಳ್ತಾರೆ. ಅಂದರೆ ಕಷ್ಟಗಳು ಅವರವರ ತಕ್ಕಂತೆ ಪ್ರತಿಯೊಬ್ಬರಿಗೂ ಕೂಡ ಏನಾದರೂ ತೊಂದರೆಗಳು, ಅವಶ್ಯಕತೆಗಳು, ಅಗತ್ಯಗಳು ಇದ್ದೇ ಇರ್ತವೆ. ಅದಕ್ಕೆ ಇದೊಂದು ವಚನ ಏನು ಹೇಳ್ತದೆ ಅಂತಂದರೆ, ಕನ್ನಡಿಯ ನೋಡುವ ಅಣ್ಣಗಳಿರ, ಕನ್ನಡಿಯ ನೋಡುವ ಅಣ್ಣಗಳಿರ, ಜಂಗಮವ ನೋಡಿರೆ. ಜಂಗಮದೊಳಗೆ ಲಿಂಗಯ್ಯ ಸನ್ನಿಹದಾಯಿತನು. ಆ ಲಿಂಗದಲ್ಲಿ ನಮ್ಮ ಸಂಗಯ್ಯ ಇದ್ದಾನೆ. ಸ್ಥಾವರ ಜಂಗಮ ಒಂದೇ ಎಂದು ಕೂಡಲ ಸಂಗನ ವಚನ. ಸ್ಥಾವರ ಜಂಗಮ ಒಂದೇ ಎಂಬುದು ಕೂಡಲ ಸಂಗನ ವಚನ. ಇಲ್ಲಿ ಪರಮಾತ್ಮನಿಗೂ ಮತ್ತು ಈ ಸಮಾಜಕ್ಕೂ ಏನು ವ್ಯತ್ಯಾಸ ಇಲ್ಲ. ನಮ್ಮನ್ನೇ ನೋಡಿಕೊಂಡು ನಾವೇ ಉದ್ಧಾರ ಆಗಬೇಕು ಅಂತ ದುಡಿದು ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿಕೊಂಡು ಬೇಕಾದಷ್ಟು ಆಸ್ತಿ ಮಾಡ್ಕೊಳ್ತಾ ಇರ್ತಕ್ಕಂಥ ಅಣ್ಣಂಗಳಿರಾ, ಒಂದು ಸಲ ನೀವು ಸಮಾಜದ ಕಡೆ ನೋಡ್ರಪ್ಪ. ಒಂದೊಂದು ಕಡೆ ನೀವು ಸಮಾಜದ ಕಡೆ ನೋಡ್ರಿ ಅಂದರೆ ಜಂಗಮದ ಕಡೆ ನೋಡ್ರಿ ಅಂತಾರೆ. ಜಂಗಮ ಅಂತಂದರೆ ಇಲ್ಲಿ ಸಮಾಜ ಅಂತ ತಗೊಂಡಿದ್ದಾರೆ. ಕೋಟಿ ಕೋಟಿ ಲೂಟಿ ಹೊಡ್ಕೊಂಡು ತನಗೆ, ತನ್ನ ಮಕ್ಕಳಿಗೆ, ತನ್ನ ಮೊಮ್ಮಕ್ಕಳಿಗೆ ಅನ್ನುವ ರೀತಿಯಲ್ಲಿ ಇತಿಮಿತಿ ಇಲ್ಲದೆ ಗಳಿಸ್ತಾ ಇರ್ತಕ್ಕಂಥ ನೀವು ಒಮ್ಮೆ ಜಂಗಮವ ನೋಡಿರಿ ಅಂತಾರೆ. ಜಂಗಮವ ನೋಡಿರಿ ಅಂದರೆ ಸಮಾಜವನ್ನು ನೋಡಿರಿ. ನೀವು ಪರಮಾತ್ಮನ ಸೇವೆಯನ್ನು ನೇರವಾಗಿ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ, ಅವನು ಒಪ್ಪೋದಿಲ್ಲ. ಅವನು ಒಪ್ಪ ಅಂತ ಸೇವೆ ಏನಪ್ಪ ಅಂತಂದರೆ ಜಂಗಮ ಸೇವೆ, ಅಂದರೆ ಸಮಾಜ ಸೇವೆ. ಸಮಾಜ ಸೇವೆಯನ್ನು ಮಾಡುವುದರ ಮೂಲಕ ನೀವು ಪರಮಾತ್ಮನ ಸೇವೆಗೆ ಅರ್ಹರಾಗ್ತೀರಿ. ಪರಮಾತ್ಮನಿಗೆ ನೀವು ನೇರವಾಗಿ ನಮ್ಮ ಹತ್ರ ಹಣ ಐತಿ ಅಂಥೇಳಿ ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಕಟ್ಟಿಸಿ ಹೋಮ ಹವನಗಳನ್ನೆಲ್ಲ ಹಿಡಿಸಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿಸಿ ಅನೇಕ ವೃತ್ತಿಕರನ್ನು ಕರೆಸಿ ವೇದ ಮಂತ್ರಗಳನ್ನೆಲ್ಲ ಮಾಡಿಸಿ ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಮಾಡಿ ನಾನು ದೊಡ್ಡ ಮನುಷ್ಯ ಅಂತ ತನ್ನ ಹೆಸರನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ತನ್ನ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ತನ್ನ ಕುಲ ಗೌರವವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ನೀವು ದುಡ್ಡು ಖರ್ಚು ಮಾಡ್ತೀರಲ್ಲಪ್ಪ. ತನ್ನನ್ನು ನೋಡ್ಕೊಳ್ತಾ ಇರ್ತಕ್ಕಂಥ ಕನ್ನಡಿಯಲ್ಲಿ ತನ್ನನ್ನೇ ನೋಡ್ಕೊಳ್ತಾ ಇರ್ತಕ್ಕಂಥ ಅಣ್ಣಗಳಿರಾ, ಒಂದು ಸಲ ಜಂಗಮವನ್ನು ನೋಡ್ರಿ. ಇವೆಲ್ಲ ಮಾಡೋದ್ರಿಂದ ನೀವು ಭಗವಂತನಿಗೆ ಹತ್ರ ಆಗೋದಿಲ್ಲ, ಭಗವಂತ ನಿಮ್ಮನ್ನು ಮೆಚ್ಚಿಕೊಳ್ಳೋದಿಲ್ಲ. ಇದೇ ದುಡ್ಡನ್ನು ನೀವು ಜಂಗಮ ಸೇವೆಗೆ ಬಳಸ್ರಿ, ಸಮಾಜ ಸೇವೆಗೆ ಬಳಸ್ರಿ, ಆವಾಗ ನಿಮಗೆ ಪರಮಾತ್ಮ ಒಳ್ಳೇದು ಮಾಡ್ತಾನೆ. ಜಂಗಮ ಸೇವೆ ಮಾಡಿದ್ರೆ ಪರಮಾತ್ಮನಿಗೆ ಸೇವೆ ಮಾಡಿದಂಗೆ. ಚನ್ನಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ, ಇವರು ಎಲ್ಲರೂ ಜಂಗಮರಾಗಲಿಕ್ಕೆ ಸಾಧ್ಯನಾ? ಒಂದು ಕಡೆ ಜಾತಿಯಲ್ಲಿ ಹುಟ್ಟಿದವರು ನಾನು ಜಂಗಮ ಅಂತ
ಅವರು ಸಮಾಜವನ್ನು ಒಂದು ಕಡೆ ಬಿಂಬಿಸ್ಕೊಳ್ತಾ ಇದ್ದಾರೆ. ಇನ್ನು ಮತ್ತೆ ಕೆಲವರು ನಾನು ಜಂಗಮ ನಾನು ಜಂಗಮ ನಾನು ಜಂಗಮ ಅಂತ ಹೇಳಿ ವೈದಿಕವನ್ನು ಮಾಡಿಕೊಂಡು, ಅಂದರೆ ವೈದಿಕ ಅಂತಂದರೆ ತಮಗೆಲ್ಲ ಗೊತ್ತಿದೆ ನಮ್ಮ ಶರಣ ತತ್ವಕ್ಕೆ ವಿರೋಧ, ಅದು ಶರಣ ತತ್ವಕ್ಕೆ ವಿರೋಧ. ಏನದು ವೈದಿಕ? ಏನು ವೈದಿಕ ಅಂತಂದರೆ ಮೂಢನಂಬಿಕೆಗಳಿಂದ ಕೂಡಿರತಕ್ಕಂಥ ಆಚರಣೆಗಳು. ಉದಾಹರಣೆಗೆ ಮೂರ್ತಿ ಪೂಜೆಗಳು, ಗುಡಿ ಸಂಸ್ಕೃತಿಗಳು, ಹೋಮ ಹವನಗಳನ್ನು ಮಾಡೋದು, ಮಾನವ ಕಲ್ಪಿತ ದೇವರುಗಳನ್ನೆಲ್ಲ ಪೂಜೆ ಮಾಡೋದು, ಆ ನಿರಾಕಾರ ಪರಮಾತ್ಮನನ್ನು ಇವರು ಒಪ್ಪೋದಿಲ್ಲ, ಆ ಶಿವನನ್ನು ಒಪ್ಪೋದಿಲ್ಲ, ನಿರಾಕಾರ ಪರಮಾತ್ಮ ಶಿವನನ್ನು ಒಪ್ಪೋದಿಲ್ಲ. ಇವರೇ ಇಷ್ಟ ಬಂದಂತಹ ದೇವರುಗಳನ್ನ ಇಟ್ಕೊಂಡು ಬಿಟ್ಟು ಆ ದೇವರುಗಳನ್ನೆಲ್ಲ ಪೂಜೆ ಮಾಡಿಕೊಂಡು ಇಲ್ಲ ಸಲ್ಲದ ನಿಯಮಗಳನ್ನು, ಪೂಜಾ ನಿಯಮಗಳನ್ನು, ಆ ಇಲ್ಲ ಸಲ್ಲದ ಪೂಜೆಗಳನ್ನೆಲ್ಲ ಇಟ್ಕೊಂಡು ಪಾದ ತೊಳಿಬೇಕು, ಮನುಷ್ಯರು ಮನುಷ್ಯರ ಪಾದ ತೊಳಿಬೇಕು, ಮನುಷ್ಯರು ಮನುಷ್ಯರಿಗೆ ಪೂಜೆ ಮಾಡಬೇಕು, ಮನುಷ್ಯರು ಮನುಷ್ಯರಿಗೆ ಕಿರೀಟ ಹಾಕಬೇಕು, ಮನುಷ್ಯರು ಮನುಷ್ಯರನ್ನು ಹೆಗಲ ಮೇಲೆ ಹೊತ್ಕೊಂಡು ಮೆರವಣಿಗೆ ಮಾಡಬೇಕು, ಅಡ್ಡಪಲ್ಲಕ್ಕಿ ಮಾಡಬೇಕು, ಹೋಮ ಹವನಗಳನ್ನು ಮಾಡಿ ನಾವು ಈ ಪಂಚಭೂತಗಳಿಗೆ ತೃಪ್ತಿಪಡಿಸಬೇಕು. ಇವೆಲ್ಲ ಇದಾವಲ್ಲ, ದೇವತೆಗಳಿಗೆ ನಾವು ತೃಪ್ತಿಪಡಿಸಬೇಕು ಹೋಮ ಹವನಗಳು ಮಾಡೋದ್ರ ಮುಖಾಂತರ, ಇವೆಲ್ಲ ನಿಯಮಗಳಿದೆಯಲ್ಲ, ಈ ಎಲ್ಲ ನಿಯಮಗಳು ನಮ್ಮ ಶರಣಧರ್ಮಕ್ಕೆ ವಿರೋಧ. ಶರಣಧರ್ಮದಲ್ಲಿ ಹೇಳೋದು ಎರಡೇ ವಿಚಾರ, ಒಂದು ಭಕ್ತ ಇನ್ನೊಂದು ಭಗವಂತ, ಒಂದು ಜೀವಾತ್ಮ ಮತ್ತೊಂದು ಪರಮಾತ್ಮ, ಇವರ ಸಂಬಂಧದ ಬಗ್ಗೆ ಅಷ್ಟೇ ಮಾತಾಡೋದು. ಇನ್ನು ಉಳಿದಿದ್ದನ್ನು ಏನೂ ನಂಬೋದಿಲ್ಲ, ಬಸವತತ್ವ ಇನ್ನು ಏನನ್ನೂ ನಂಬೋದಿಲ್ಲ. ಇಲ್ಲಿ ನಾವು ಜಂಗಮರು ನಾವು ಜಂಗಮರು ನಾವು ಜಂಗಮರು ಅಂತ ಹೇಳಿಕೊಂಡು ಜನಗಳಿಗೆ ಒಂದಷ್ಟು ಈ ವೈದಿಕ ವ್ಯವಸ್ಥೆ, ಈ ವೈದಿಕ ವ್ಯವಸ್ಥೆಯ ಈ ಮೂಢನಂಬಿಕೆಗಳ ಆಚರಣೆಗಳನ್ನು ತುಂಬುವಂಥವರು ಒಂದು ವರ್ಗ ನಮ್ಮ ಜೊತೆ ಜೊತೆಯಲ್ಲೇ ಬದುಕ್ತಾ ಇದೆ. ಇವತ್ತಿಂದಲ್ಲ, ಅವತ್ತು 12 ಶತಮಾನದಲ್ಲೂ ಸಹ ಇದ್ದರು ಅಂತ ಕಾಣಿಸುತ್ತೆ. ಸೊ ಇಂಥವ್ರಿಗೆ ನಮ್ಮ ಶರಣರು ಏನು ಹೇಳ್ತಾರೆ ಅಂತಂದರೆ, ಕಾವಿ ಕಾಶಾಂಬರವ ತೊಟ್ಟಿರುವವರೆಲ್ಲರೂ ಜಂಗಮರೇ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಕಾವಿ ಕಾಶಾಂಬರ ತೊಟ್ಟ ಎಲ್ಲರೂ ಜಂಗಮರೇ? ಅಲ್ಲ. ಮುರುಹು ಮುದ್ರೆಯನ್ನಿಟ್ಟವ ಜಂಗಮನೆ, ಒಂದು ಮುದ್ರೆ ಎಲ್ಲ ಇಡ್ತಾರೆ, ಹೀಗೆ ಹೀಗೆ ಅವ್ರಿಗೆ ಇಷ್ಟ ಬಂದಂಗೆ ಒಂದು ಮುದ್ರೆಗಳನ್ನು ಹಾಕ್ಕೊಳ್ತಾರೆ, ಮೈ ಮೇಲೂ ಹಾಕ್ಕೊಳ್ತಾರೆ, ಹಣೆ ಮೇಲೆ ಹಾಕ್ಕೊಳ್ತಾರೆ. ಈ ಮುರುಹು ಮುದ್ರೆಗಳನ್ನು ಇಟ್ಟವರೆಲ್ಲರೂ ಜಂಗಮರೆ? ಬರಿಯ ಬೋಳುಗಳೆಲ್ಲ ಜಂಗಮರೆ? ಕೆಲವರು ತಲೆ ಬೋಳಿಸ್ಕೊಂಡು ಓಡಾಡ್ತಾರೆ, ನಾನು ಜಂಗಮರಿ ನಾನು ಜಂಗಮರಿ ಅಂತ ಹೇಳಿಕೊಂಡು ತಲೆ ಬೋಳಿಸ್ಕೊಂಡು ಮುದ್ರೆ ಹಾಕ್ಕೊಂಡು ಕಾವಿ ಕಾಶಾಂಬರವನ್ನು ತೊಟ್ಟುಕೊಂಡು ಓಡಾಡ್ತಾರೆ. ಇಂಥ ವೇಷಧಾರಿಗಳೆಲ್ಲ ಜಂಗಮರೆ ಅಂತ ಕೇಳ್ತಾ ಇದ್ದಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಅಜ್ಞಾನಿಗಳೆಲ್ಲರೂ ಜಂಗಮರೆ, ಭೂಭಾರಿಗಳೆಲ್ಲ ಜಂಗಮರೆ, ಈ ಭೂಮಿಗೆ ಭಾರವಾಗಿ ಬದುಕ್ತಾ ಇದ್ದಾರಲ್ಲ, ಈ ವೇಷಗಳು ಹಾಕ್ಕೊಂಡು ಜನಗಳನ್ನು ಶೋಷಣೆ ಮಾಡಿಕೊಂಡು ಇವರೆಲ್ಲ ಜಂಗಮವರೇ? ಇಲ್ಲ, ಇವರ್ಯಾರು ಜಂಗಮರು ಅಲ್ಲ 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 ಅಂತ ಹೇಳ್ತಾ ಇದ್ದಾರೆ. ಜಂಗಮ ಹಂಗಂದರೆ ಮತ್ತೆ ಯಾರು? ಅದಕ್ಕೂ ಉತ್ತರ ಕೊಡ್ತಾರೆ ನೋಡಿರಿ, ಅದಕ್ಕೂ ಕೂಡ ಉತ್ತರ ಕೊಡ್ತಾರೆ ನಮ್ಮ ಶಟಸ್ಥಳ ಜ್ಞಾನಿ ಚನ್ನಬಸವಣ್ಣನವರು, ಅದಕ್ಕೆ ಉತ್ತರ ಕೊಡ್ತಾರೆ. ಹಂಗಾದರೆ ಯಾರು ಜಂಗಮ ಅಂತ ಯಾರಿಗೆ ಕರಿಬೇಕಂತಂದರೆ, ಸೀಮೆ ಇಲ್ಲದ ನಿಸ್ಸೀಮ ಜಂಗಮ ಅಂತ. ಸೀಮೆ ಇಲ್ಲದ ಅಂತಂದರೆ ಅವನಿಗೆ ಬೌಂಡ್ರಿನೇ ಇಲ್ಲ, ಆತನಿಗೆ ಬೌಂಡ್ರಿನೇ ಇಲ್ಲ. ಆ ಬೌಂಡ್ರಿ ಇಲ್ಲದೆ ಇರತಕ್ಕಂಥದ್ದು ಯಾವುದು? ಈ ಬ್ರಹ್ಮಾಂಡ. ಈ ಬ್ರಹ್ಮಾಂಡದಲ್ಲಿ ವ್ಯಾಪಿಸ್ಕೊಂಡಿರ್ತಕ್ಕಂಥ ಪರಮಾತ್ಮನಿಗೆ ಬೌಂಡ್ರಿ ಇಲ್ಲ. ಇಲ್ಲಿ ಜಂಗಮ ಯಾರು ಅಂತಂದರೆ, ಸೀಮೆ ಇಲ್ಲದ ನಿಸ್ಸೀಮ ಜಂಗಮ. ಆಸೆ ಮತ್ತು ಈ ಜಂಜಾಟಗಳು, ಈ ಪ್ರಾಕೃತಿಕ, ಈ ಪ್ರಾಪಂಚಿಕ ವ್ಯವಸ್ಥೆಗಳಿಗೆ ಒಳಗಾಗದೇ ಇರತಕ್ಕಂಥವರು, ಚಿಂತೆಗಳಿಲ್ಲದೆ ನಿರ್ಚಿಂತೆ ಇರತಕ್ಕಂಥದ್ದು ಎಂದರೆ, ನಮ್ಮ ಈ ಸಾಮಾಜಿಕ ಲೌಕಿಕ ಪ್ರಪಂಚದಕ್ಕೆ ಅಂಟುಕೊಳ್ಳದೆ ಇರತಕ್ಕಂಥದ್ದು ಒಂದು ಇದೆಯಲ್ಲ, ಅದು ಅಗೋಚರವಾದಂಥದ್ದು, ಅದು ಜಂಗಮ.
ಅದು ಜಂಗಮ ಕಾಣ ಕೂಡಲಚನ್ನ ಸಂಗಯ್ಯ ಎಂಬುದಾಗಿ ಹೇಳ್ತಾರೆ. ಹೀಗಾಗಿ ನಾವು ಒಂದು ಸ್ಪಷ್ಟವಾದಂತಹ ನಿರ್ಧಾರಕ್ಕೆ ಬರೋಣ. ಜಂಗಮ ಅಂತಂದ್ರೆ ಜಾತಿ ಅಲ್ಲ, ಜಂಗಮ ಅಂತಂದ್ರೆ ಸನ್ಯಾಸಿಗಳಲ್ಲ, ಜಾತಿ ಅಂದ್ರೆ ಯಾವುದೋ ಒಂದು ಪಂಗಡ ಅಲ್ಲ, ಅಥವಾ ಜಾತಿಯ ಸಮಾಜದಲ್ಲ, ಸಮಾಜವೂ ಅಲ್ಲ, ಜಾತಿ ಸಮಾಜವೂ ಅಲ್ಲ. ಯಾವುದೋ ಒಂದು ಸಮಾಜಕ್ಕೆ ನಾವು ಜಂಗಮ ಸಮಾಜ ಅಂತಲೂ ಕೂಡ ಕರೆಕೊಳ್ಳುತ್ತಾರೆ, ಅದಲ್ಲ. ಇಲ್ಲಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಬೇಕು, ಜಾತಿ ಅಂತಂದ್ರೆ ಒಂದು ಕಡೆ ಸಮಾಜ, ಇನ್ನೊಂದು ಕಡೆ ಒಂದು ಚಲಿಸುವ ಚೈತನ್ಯ, ಅಗೋಚರವಾದಂತ ಅಖಂಡವಾದಂತ ಚೈತನ್ಯ. ಇದನ್ನ ನಮ್ಮ ಶರಣರು ಜಂಗಮ ಅಂತ ಕರೆದಿದ್ದಾರೆ. ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಈ ಸಂಚಿಕೆ ವಿರಾಮವನ್ನು ಕೊಡೋಣ. ಶರಣು ಶರಣಾರ್ಥಿ. ಬಸವಲಿಂಗಾಯ ನಮಃ.